ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕನ್ನಡ ಸಪ್ತಾಹವನ್ನ ವಿನೂತನವಾಗಿ ಆಚರಿಸುತ್ತಾ ಇದ್ದಾರೆ ಇದರ ಮೂಲ ಉದ್ದೇಶ ಕನ್ನಡವನ್ನ ಕಡ್ಡಾಯವಾಗಿ ಬಳಸೋದು ಉದಾಹರಣೆಗೆ ಕನ್ನಡದಲ್ಲಿ ಹೆಚ್ಚು ಮಾತಾಡೋದು ಕನ್ನಡದಲ್ಲೇ ವ್ಯವಹರಿಸೋದು ಕನ್ನಡದಲ್ಲೇ ಸಂದೇಶವನ್ನ ಕಳಿಸೋದು ಸಾಮಾಜಿಕ ಜಾಲತಾಣಗಳಲ್ಲಿ ಕನ್ನಡದಲ್ಲೇ ಬರೆಯೋದು ಹೀಗೆ ನಾನು ಈ ಸಪ್ತಾಹದಲ್ಲಿ ಭಾಗವಹಿಸ್ತಾ ಇದೀನಿ ನೀವು ಭಾಗವಹಿಸಿ ಈ ಸಪ್ತಾಹವನ್ನ ಯಶಸ್ವಿಗೊಳಿಸಿ ನಮಸ್ಕಾರ ಕನ್ನಡಕ್ಕಾಗಿ ನಾವು ಕರ್ನಾಟಕ ರಾಜ್ಯೋತ್ಸವ ಅಭಿಯಾನ ಇದೇ ಅಕ್ಟೋಬರ್ 24 ರಿಂದ ಅಕ್ಟೋಬರ್ 30 ರವರೆಗೆ ನಾಡಿನಾದ್ಯಂತ ನಡೆಯಲಿದೆ